ಸಹೃದಯರಾದ ಎಲ್ಲ ಎಲಿಟಾ ನಿವಾಸಿಗಳಿಗೂ ನಾನು ಬ್ರಾಹ್ಮಿಲಾ ಮದನ್ ಮಾಡುವ ಹೃತ್ಪೂರ್ವಕ ವಂದನೆಗಳು. ತಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳೊಂದಿಗೆ ಕನ್ನಡದ ಶ್ರೇಷ್ಠತೆಯ ಬಗ್ಗೆ ನನ್ನ ಒಂದೆರಡು ಅನಿಸಿಕೆ ತಮ್ಮ ಮನದ ಮಡಿಲಿಗೆ ಮುಟ್ಟಿಸುತ್ತಿದ್ದೇನೆ. ಸುಮಾರು 2000 ವರ್ಷಗಳ ಇತಿಹಾಸ ಕನ್ನಡಿಗರದು. ನಾನಾ ಕಾರಣಗಳಿಂದಾಗಿ ಬೇರೆ ಬೇರೆ ಭಾಗದಲ್ಲಿ ಚದುರಿ ಹೋಗಿದ್ದ ಕನ್ನಡಿಗರು ಮತ್ತೆ ನವೆಂಬರ್ 1, 1956ರಂದು ಒಂದಾದರು. ಕನ್ನಡದ ಕುಲಪುರೋಹಿತರೆಂದೇ ಪ್ರಸಿದ್ಧರಾದ ಆಲೂರು ವೆಂಕಟರಾಯರನ್ನು ಸ್ಮರಿಸಲೇಬೇಕಾದ ದಿನ. ಚಿನ್ನದಂಥ ಕನ್ನಡ ನಾಡಿಗೆ ನುಡಿಗೆ ದುಡಿದ ಎಲ್ಲ ಸಾಹಿತಿಗಳಿಗೂ, ಸಂತರಿಗೂ, ರಾಜಕಾರಣಿಗಳಿಗೂ, ತಾಂತ್ರಿಕರಿಗೂ ಭಾವಪೂರ್ಣ ನಮನಗಳು. ಒಂದು ಚನ್ನವೀರ ಕಣವಿಯವರ ಕವನದ ಸಾಲುಗಳು. 10 ದೀವಳಿಗೆ ಮುಡಿದ ಹೊಂಬೆಳಕಿನಲ್ಲಿ ಸಿಂಗಾರಗೊಂಡು ಸಿರಿಗನ್ನಡದ ತೇರು ಯಾವತ್ತೂ ಮುಗ್ಗರಿಸಿದಂತೆ ಮುನ್ನಡೆದಿಹದು. ಎಲ್ಲ ಹಿರಿಯರ ಪುಣ್ಯ ನಾವೆಷ್ಟರವರು. ನಮ್ಮ ನಾಡಿಯನ್ನು ಹಿಡಿದು ಚನ್ನವೀರ ಕಣವಿಯರು ಈ ರೀತಿ ನುಡಿದಿದ್ದಾರೆ. 100 ಮತ, 1000 ಪಥದಲ್ಲಿಯೂ ಒಮ್ಮತ, ವಿವಿಧತೆಯಲ್ಲಿ ಏಕತೆ ಕಂಡದ್ದು ನಮ್ಮೀ ಕರ್ನಾಟಕ. ಯಾವುದೇ ಮತದವರಿರಲಿ, ಭಾಷೆಯವರಿರಲಿ ಆಹ್ವಾನಿಸಿ ಆಧರಿಸುವುದು ಕರ್ನಾಟಕದ ಪರಂಪರೆ. ಬೆಂಗಳೂರಿನಲ್ಲಿ ಎಲ್ಲ ಭಾಷೆಯವರು ಇರುವುದೇ ಇದಕ್ಕೆ ಸಾಕ್ಷಿಯಾಗಿದೆ. ಹಾಗಾಗಿ ಈಶ್ವರ, ಅಲ್ಲ, ಕ್ರೈಸ್ತ, ಕೃಷ್ಣ, ಶ್ರೀರಾಮ, ಮಹಾವೀರರು ಇಲ್ಲಿ ಸರ್ವವ್ಯಾಪಿಗಳು. ತೆಲುಗು, ತಮಿಳು, ಹಿಂದಿ, ಇಂಗ್ಲಿಷ್ ಮುಂತಾದವು ಇಲ್ಲಿನ ಭಾಷೆಗಳು. ಕನ್ನಡ ಕೇವಲ ಮಾತಲ್ಲ, ಕನ್ನಡದ ಹೃದಯ, ಕನ್ನಡದ ಸಂಸ್ಕಾರ, ಕನ್ನಡ ಕಟ್ಟಿಕೊಟ್ಟಿರುವ ಬದುಕೆ ಆದರ್ಶಪ್ರಾಯವಾದದ್ದು. ವಿಶ್ವದ ನೀಲನಕ್ಷೆಯಲ್ಲಿ ಕರ್ನಾಟಕಕ್ಕೆ ಕಲೆ, ಸಂಸ್ಕೃತಿ, ನಿಸರ್ಗ, ಧಾರ್ಮಿಕ, ಐತಿಹಾಸಿಕ ವಿಶೇಷತೆ ಆಧಾರದ ಮೇಲೆ ವಿಶಿಷ್ಟತೆ ಸ್ಥಾನ ದೊರೆತಿದೆ. ನಮ್ಮ ರಾಜ್ಯ ಅನೇಕ ವಿಷಯಗಳಲ್ಲಿ ಪ್ರಪ್ರಥಮವಾಗಿದೆ. ಉದಾಹರಣೆಗೆ ಮಾಹಿತಿ ತಂತ್ರಜ್ಞಾನ ಪ್ರಥಮ ಸ್ಥಾನ ಪಡೆದ ರಾಜ್ಯವಾಗಿದೆ. ಸಾಕ್ಷರತಾ ಸಂಖ್ಯೆ ಗಣನೀಯವಾಗಿ ಏರಿದೆ. ಬಹುತೇಕ ರಂಗದಲ್ಲಿ ಸಾಧಿಸಿರುವ ಪ್ರಗತಿ ಸ್ಮರಣೀಯವಾಗಿದೆ. ಇಂದು ಕರ್ನಾಟಕದ ಸುವರ್ಣ ಕಳಸಗಳ ಸಾಲಿನಲ್ಲಿ ಅನೇಕ ಭವ್ಯಾತ್ಮರಗಳು ನಿಂತಿದ್ದಾರೆ. ಇಂತಹ ಅನೇಕ ಸಾಧಕರು ಕನ್ನಡಮ್ಮನ ಕೊರಳಿಗೆ ಗೆಲುವಿನ ಸರಮಾಲೆಗಳನ್ನು ಹಾಕಿದ್ದಾರೆ. ವರ್ಷದಿಂದ ವರ್ಷಕ್ಕೆ ಕನ್ನಡಾಂಬೆ ನವವಧುವಿನಂತೆ ಶೋಭಿಸುತ್ತಿದ್ದಾಳೆ. ಕನ್ನಡವೆಂದರೆ ಪಂಪ, ಕುಮಾರವ್ಯಾಸ, ದಾಸರ, ಶರಣರ ಜ್ಯೋತಿರ್ಲಿಂಗ, ತಿಮ್ಮನ ಬೋರನ ಈ ರಪ್ಪನ ಹೃದಯ ಸಹಜ ತರಂಗ ಎಂಬ ಅಡಿಗರ ಮಾತನ್ನು ನೆನೆಯುತ್ತಾ ತಪ್ಪಿಲ್ಲದ ಒಪ್ಪವಾದ ಓರಣವಾದ ಕನ್ನಡವನ್ನಾಡೋಣ, ಕಲಿಯೋಣ, ಕಲಿಸೋಣ. ಮಾತೃಭಾಷೆಯ ಬಗ್ಗೆ, ಮಾತೃಭೂಮಿಯ ಬಗ್ಗೆ ಜಾಗೃತವಾಗಿರುತ್ತೇವೆ, ಜಾಗೃತೆಯನ್ನು ಮೂಡಿಸುತ್ತೇವೆ ಎಂಬ ಸಂಕಲ್ಪವನ್ನು ತೊಡೋಣ. ಇಂಗ್ಲಿಷ್ನ ಜ್ಞಾನ, ಕನ್ನಡದ ಚಿಂತನೆಯನ್ನು ಸಮವಾಗಿ ಬೆರೆಸಿ ದುಡಿಯೋಣ. ಕರ್ನಾಟಕ ಕೇವಲ ಹೆಸರಿಗೆ ಸೀಮಿತವಾಗದೆ ಅನ್ವರ್ಥವಾಗಲಿ. 106 ವರ್ಷ ತುಂಬಿದರೂ ಹರುಷ ಇರಲಿ ಯಾವತ್ತೂ ಎಂದು ಹಾಡುತ್ತಾ ನಾಳಿನ ಬಾಳಿಗೆ ಅಣಿಯಾಗೋಣ. 10 ಭಾಷೆ ನಾಲಿಗೆಯಲ್ಲಿದ್ದರೂ ಕನ್ನಡ ಹೃದಯದಲ್ಲಿರಲಿ ಎಂದು ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ ಎನ್ನುವುದು ಘೋಷಣೆಯಾಗದೆ ದಿನಚರಿಯಾಗಲಿ. ಸೊರಗುತ್ತಿರುವ ಕನ್ನಡ ನುಡಿ, ಕೊರಗುತ್ತಿರುವ ಕನ್ನಡಿಗರು ಎನ್ನುವ ದಿನ ಹೋಗಿ, ಗುಡುಗುತ್ತಿರುವ ಕನ್ನಡ ನುಡಿ, ಮೆರೆಯುತ್ತಿರುವ ಕನ್ನಡಿಗರು ಎನ್ನುವ ದಿನಕ್ಕಾಗಿ ಕಾಯೋಣ. ಗಿಲೀಟಿನ ಮಾತು ಬಿಡು, ಚೊಕ್ಕ ಚಿನ್ನದಂತಹ ಮಾತೇ ಬೇಕು ಆಡುವ ಭಾಷೆಗೆ, ನಡೆದಾಡುವ ಭೂಮಿಗೆ, ಹೆತ್ತಮ್ಮನಿಗೆ ಎಂಬಂತೆ ಅಪ್ಪಟವಾದ 2 ಮಾತನ್ನು ನಿಮ್ಮ ಮುಂದಿಟ್ಟಿದ್ದೇನೆ. ಅರಿಶಿನ ಕುಂಕುಮ ಶೋಭಿತೆಯಾದ ಭುವನೇಶ್ವರಿಗೆ ನಮೋ ನಮಃ. ಹಳದಿ ಕೆಂಪು ಬಣ್ಣ ಮಿಶ್ರಿತ ಬಾವುಟ ಆಕಾಶದೆತ್ತರಕ್ಕೆ ಏರಲಿ ಎಂದು ಶ್ರಮಿಸುತ್ತಾ ಆಶಿಸೋಣ. ಜೈ ಕರ್ನಾಟಕ. ಕನ್ನಡಂ ಬಾಳ್ಗೆ, ಕನ್ನಡಂ ಏಳ್ಗೆ. ಇತಿ ತಮ್ಮ ಬ್ರಾಹ್ಮಿಲಾ ಮದನ್.